Dear students, today we have a new chapter to discuss, that is Mysore under the Divans, Rangacharlu. Rangacharlu played a very significant role to development of the Mysore as a Divan. So Mysore na Divanaragi Rangacharlu avaru yav rithiyagi adalithavanna needidru annodanna nodona. Chettipunyam Veeravalli Rangacharlu, also spelt as Rangacharlu, was an Indian civil servant and administrator who served as the Divan of Mysore Kingdom from 1881 to 1883. He was the first Divan of Mysore following the restoration of monarchy, in which Maharaja Chamraja X promised to following modern system of administration. Divan C.V. Rangacharlu avaru ivondu Mysurina prathama divanaragi ಅಧಿಕಾರವನ್ನು ನಡೆಸಿದ್ದು ಇಲ್ಲಿ ಸ್ಮರಣೀಯವಾಗಿದೆ. ಅವರ ಒಂದು ಆರಂಭಿಕ ಜೀವನವನ್ನು ನೋಡೋದಾದರೆ, ರಂಗಚಾರ್ಲು ವಾಸ್ ಬಾರ್ನ್ ಇನ್ ದಿ ಚಿಂಗಲ್ಪೇಟ್ ಡಿಸ್ಟಿಕ್ ಮಡ್ರಾಸ್ ಪ್ರೆಸಿಡೆನ್ಸಿ ಇನ್ ದ ವಡಗಳಿ ಅಯ್ಯಂಗಾರ್ ಫ್ಯಾಮಿಲಿ. ಇಸ್ ಫಾದರ್ ಸಿ ರಂಗ ರಾಘವಾಚಾರ್ಯಾರ್ ವಾಸ್ ದ ಕ್ಲರ್ಕ್ ಇನ್ ದಿ ಚಿಂಗಲ್ಪುಟ್ ಕಲೆಕ್ಟ್ರೇಟ್. ರಂಗಚಾರ್ಲು ಪೇರೆಂಟ್ಸ್ ವೇರ್ ಪೂವರ್ ಆ್ಯಂಡ್ ಓನ್ಲಿ ಆಫ್ಟರ್ ಫಿಫ್ತ್ ರಾಘವಾಚಾರ್ಯ the first Indian magistrate in Madras promised to support him financially, that Rangacharlu was the able to pursue his schooling to Madras. As a child, Rangacharlu developed a passion for chess. Rangacharlu had his schooling at Pachayappa schools and the Madras High School, passing his proficiency test in 1849 in the first class. Immediately upon the matriculating, Mr. ಎಲ್ಲಿಸ್ ಅಪಾಯಿಂಟೆಡ್ ರಂಗಚಾರ್ಲು ಆಸ್ ದ ಕ್ಲರ್ಕ್ ಇನ್ ದಿ ಮಡ್ರಾಸ್ ಕಲೆಕ್ಟ್ರೇಟ್. ಈ ರೀತಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಮದ್ರಾಸಿನ ಒಂದು ಆಯುಕ್ತಾಲಯದಲ್ಲಿ ಸಾಮಾನ್ಯ ಗುಮಾಸ್ತ ಹುದ್ದೆಯಿಂದ ತಮ್ಮ ಸೇವೆಯನ್ನು ಆರಂಭಿಸಿದಂಥ ವ್ಯಕ್ತಿ ದಿವಾನ್ ಸಿ ವಿ ರಂಗಚಾರ್ಲು. ಅವರ ಒಂದು ಆರಂಭಿಕ ಸೇವೆಯನ್ನು ನೋಡೋಣ. ಅರ್ಲಿ ಕೆರಿಯರ್. ರಂಗಚಾರ್ಲು ಬಿಗ್ಯಾನ್ ಹಿಸ್ ಕರಿಯರ್ ಆ್ಯಸ್ ಆನ್ ಆ್ಯಕ್ಟಿಂಗ್ ಕ್ಲರ್ಕ್ ಇನ್ ದಿ ಮಡ್ರಾಸ್ ಕಲೆಕ್ಟ್ರೇಟ್. ಆನ್ ಕನ್ಫರ್ಮೇಷನ್ ಹಿ ವಾಸ್ ದಿ ಟ್ರಾನ್ಸ್ಫರ್ಡ್ ಟು ದಿ Chingalpet Collectorate and was soon promoted to head writer and put up in the Salim. Rangacharlu performed well as a head writer and published two pamphlets, Bribery and Corruption in the Revenue Department and Miracy Rights in the Chingalpet and Tanjore districts. Soon he was appointed Tahsildar of Saidapet and then head Sirisidar of Nellore. In 1859, he was appointed special assistant to G.N. Taylor, president of Imam Commission. When the Imam Commission came to an end, Rangacharlu was appointed the inquiry into the working of the Indian Railway. Rangacharlu's performance in the commission won him rich accolades, and when he returned to Madras, Rangacharlu was appointed commissioner of the Madras Railway Company. He was serving as the treasury deputy collector at Calicut in the 1868, when he was invited to join the Mysore Civil Service. ಈ ರೀತಿಯಾಗಿ ಬೇರೆ ಬೇರೆ ಇಲಾಖೆಯಲ್ಲಿ ಸಿ ವಿ ರಂಗಚಾರ್ಲು ಅವರು ಕರ್ತವ್ಯ ನಿರ್ವಹಿಸಿದ್ದಾರೆ. ವಿಶೇಷವಾಗಿ ಕಂದಾಯ ವಿಭಾಗದಲ್ಲಿ, ರೈಲ್ವೆ ವಿಭಾಗದಲ್ಲಿ ಮತ್ತು ಖಜಾನೆ ವಿಭಾಗದಲ್ಲಿ ವಿವಿಧ ಹುದ್ದೆಗಳೊಂದಿಗೆ ಕರ್ತವ್ಯ ನಿರ್ವಹಿಸಿದಂಥ ಸಿ ವಿ ರಂಗಚಾರ್ಲು ಅವರಿಗೆ ಕೊನೆಯಲ್ಲಿ ಮೈಸೂರಿನ ಒಂದು ಆಡಳಿತ ಸೇವೆಯಲ್ಲಿ ಅವರಿಗೆ ಆಹ್ವಾನಿಸಲಾಗುತ್ತದೆ. ಮೈಸೂರಿನ ಅರಮನೆ ಸೇವೆಯಲ್ಲಿ ಸಿ ವಿ ರಂಗಚಾರ್ಲು ರಿಸ್ನಾಬಾರ್ಡ್ ಇನ್ ದ ಮೈಸೂರು ಸರ್ವಿಸ್. ರಂಗಚಾರ್ಲು ಮೂವ್ ಟು ಮೈಸೂರು 1868 ಟು ಟೇಕ್ ಓವರ್ ಆ್ಯಸ್ ದ ಕಂಟ್ರೋಲರ್ ಆಫ್ ಮೈಸೂರು ಪ್ಯಾಲೇಸ್. ಆ್ಯಸ್ ಕಂಟ್ರೋಲರ್ ಹಿ ರೋಟ್ ಎ ಪಾಂಪ್ಲೆಂಟ್ ಟೈಟಲ್ ದ ಬ್ರಿಟಿಷ್ ಅಡ್ಮಿನಿಸ್ಟ್ರೇಷನ್ ಆಫ್ ಮೈಸೂರು, ವಿಚ್ ವಾಸ್ ಪಬ್ಲಿಷ್ಡ್ ಇನ್ ಲಂಡನ್ ಇನ್ 1874. ಸೂನ್ ಆಫ್ಟರ್ವರ್ಡ್ಸ್ ಮಿಸ್ಟರ್ ಗಾರ್ಡನ್, ದ ಕಮಿಷನರ್ ಆಫ್ ಮೈಸೂರು, ಅಪಾಯಿಂಟೆಡ್ ದ ರಂಗಚಾರ್ಲು ಆ್ಯಸ್ ಇಸ್ ರೆವೆನ್ಯೂ ಸೆಕ್ರೆಟರಿ. As Revenue Secretary, Rangacharlu revamped the entire team of the commissioners and deputy commissioners, substituted efficient Indians on moderate pay for inefficient Europeans drawing high salaries. As a result, the expenditure for his first year of service 1879 to 80 was reduced by the rupees 1.5 lakhs. In appreciation of his service, Rangacharlu was made a campaign
Companion of Order of the Indian Empire in the year 1880. At about this time an inquiry was launched into the disappearance of the certain jewels from royal household when Rangacharla was the palace comptroller. After the detailed inquiry, the disappearance of the jewels was attributed to the clerical error, and Rangacharla was absolved of all the accusations. Rangacharla was eventually appointed Diwan of Mysore on 25th March 1881. ಈ ರೀತಿಯಾಗಿ ಮೈಸೂರಿನ ಸೇವೆಗೆ ಸೇರಿಕೊಳ್ಳುತ್ತಾರೆ ದಿವಾನ್ ರಂಗಚಾರ್ಲು ಅವರು. ಪ್ರಶ್ನೆ ಅಬೌಟ್ ದಿ ಹೌ ಹಿ ವರ್ಕ್ ಆಸ್ ಎ ದಿವಾನ್ ಆಫ್ ಮೈಸೂರ್. ಮೈಸೂರಿನ ದಿವಾನರಾಗಿ ಸಿ ವಿ ರಂಗಚಾರ್ಲು ಅವರು ಹೇಗೆ ಆಡಳಿತವನ್ನು ನಡೆಸಿದರು ಅನ್ನೋದು ನಾವು ನೋಡೋಣ. ವೆನ್ ರಂಗಚಾರ್ಲು ಟುಕ್ ಓವರ್ ಆಸ್ ದಿವಾನ್ ಇನ್ ಮಾರ್ಚ್ 1881, ಮೈಸೂರು ವಾಸ್ ಫೇಸ್ಡ್ ವಿತ್ ದ ಪೂವರ್ ಫೈನಾನ್ಷಿಯಲ್, ಅಗ್ರಿಕಲ್ಚರಲ್ ಆ್ಯಂಡ್ ಇಂಡಸ್ಟ್ರಿಯಲ್ ಕಂಡೀಷನ್. ದ ಸ್ಟೇಟ್ ವಾಸ್ ಡಿವ್ಯಾಸ್ಟೇಟೆಡ್ ಬೈ ದಿ ಫೆಮೈನ್ ಆಫ್ 1877 ಆ್ಯಂಡ್ ಫೇಸ್ಡ್ ವಿತ್ ದ ಡೆಪ್ಟ್ ಆಫ್ 8 lakh rupees. ಸೂನ್ ಆಫ್ಟರ್ ರಂಗಚಾರ್ಲು ಟುಕ್ ಓವರ್ ಆಸ್ ದಿವಾನ್ ಹಿ ಡಿಸ್ಬ್ಯಾಂಡೆಡ್ ಹಾಸನ್ ಆ್ಯಂಡ್ ಚಿತ್ರದುರ್ಗ ಡಿಸ್ಟ್ರಿಕ್ಟ್ಸ್ ಆ್ಯಂಡ್ ಡೌನ್ಗ್ರೇಡೆಡ್ 9 ತಾಲೂಕಾಸ್ ಇಂಟು ಡೆಪ್ಯೂಟಿ ಅಮೀಲ್ದಾರ್ ಸೆಕ್ಷನ್ಸ್. ದ ನಂಬರ್ ಆಫ್ ಮುನ್ಸಿಫ್ ಕೋರ್ಟ್ಸ್, ಸಬ್ ಕೋರ್ಟ್ಸ್ ಆ್ಯಂಡ್ ಡಿಸ್ಟ್ರಿಕ್ಟ್ ಜೈಲ್ಸ್ ವೆರ್ ಆಲ್ಸೋ ರೆಡ್ಯೂಸ್ಡ್. ದೀಸ್ ಮೇಜರ್ಸ್ ಕಾಸ್ಡ್ ಎ ಡ್ರಾಸ್ಟಿಕ್ ರಿಡಕ್ಷನ್ ಇನ್ ದ ಎಕ್ಸ್ಪೆನ್ಸಸ್ ಆಫ್ ದಿ ಸ್ಟೇಟ್. ರಂಗಚಾರ್ಲು ಆಲ್ಸೋ ಲಿಫ್ಟೆಡ್ ದಿ ಬ್ಯಾನ್ ಆಫ್ ದಿ ಸೇಲ್ ಆಫ್ ಸ್ಯಾಂಡಲ್ವುಡ್ ಆ್ಯಂಡ್ ಸ್ಯಾಂಡಲ್ವುಡ್ ಪ್ರೊಡಕ್ಟ್ಸ್ ವಿತ್ ದ ರೆವನ್ಯೂ ಜನರೇಟೆಡ್ ಬೈ ದಿ ಸೇಲ್ ಆಫ್ ಸ್ಯಾಂಡಲ್ವುಡ್. ರಂಗಚಾರ್ಲು ಡೆವಲಪ್ಡ್ ಆ್ಯಂಡ್ ಎಲಬ್ರೇಟೆಡ್ ರೈಲ್ವೇ ಸಿಸ್ಟಮ್ ಫಾರ್ ದಿ ಪ್ರಿನ್ಸ್ಲಿ ಸ್ಟೇಟ್. ಈ ಕನ್ಸ್ಟ್ರಕ್ಟೆಡ್ ಎ ರೈಲ್ವೇ ಲೈನ್ ಫ್ರಮ್ ಬೆಂಗಳೂರು ಟು ತಿಪಟೂರು ಆ್ಯಂಡ್ ಎಸ್ಟಾಬ್ಲಿಡ್ ಎ ಲೆಜಿಸ್ಲೇಟಿವ್ ಅಸೆಂಬ್ಲಿ ಫಾರ್ ದಿ ಸ್ಟೇಟ್. ಸೊ ಈ ರೀತಿಯಾಗಿ ಈ ಒಂದು ಬರಗಾಲ ಬಿದ್ದಂಥ ಸಂದರ್ಭದಲ್ಲಿ ತುಂಬ ಚಾಣಕ್ಯತೆಯಿಂದ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಿದರು ಮೈಸೂರಿನ ದಿವಾನರಾಗಿ ಸಿ ವಿ ರಂಗಚಾರ್ಲು ಅವರು ಅಂತ ಹೇಳ್ಬೋದು. ಹಲವಾರು ಕೋರ್ಟ್ಗಳನ್ನು, ಹಲವಾರು ಮುನ್ಸಿಪಲ್ಗಳನ್ನು, ಹಲವಾರು ಅಮೀಲ್ದಾರ ಕಚೇರಿಗಳನ್ನು ಕಡಿಮೆಗೊಳಿಸಿದರು. ಇದರಿಂದ ಹೆಚ್ಚು ಖರ್ಚು ಉಳಿದಂತಾಯಿತು ಮೈಸೂರಿನ ಒಂದು ರಾಜ್ಯಕ್ಕೆ ಅಂತ ಹೇಳ್ಬೋದು. ಲೆಟ್ ಇಸ್ ನೋ ಅಬೌಟ್ ದಿ ಡೆತ್ ಆಫ್ ದಿವಾನ್ ಸಿ ವಿ ರಂಗಚಾರ್ಲು. ದಿವಾನ್ ಸಿ ವಿ ರಂಗಚಾರ್ಲು ಅವರ ಮರಣ. ರಂಗಚಾರ್ಲು ಫೆಲ್ ಸೀರಿಯಸ್ಲಿ ಇಲ್ ಎಟ್ ದ ಎಂಡ್ ಆಫ್ 1882. ವೆನ್ ದ ಇಲ್ನೆಸ್ ಬಿಕಮ್ ಕ್ರಿಟಿಕಲ್, ರಂಗಚಾರ್ಲು ರಿಸೈನ್ ಆಸ್ ದಿವಾನ್. ಹಿ ವಾಸ್ ಮೂವ್ ಟು ಮಡ್ರಾಸ್ ವೇರ್ ಹಿ ಡೈಡ್ ಆನ್ 20 January 1883. ಇವರು ಕೊನೆಯಲ್ಲಿ ಹುದ್ದೆಯಲ್ಲಿರುವಾಗಲೇ ಸಾಕಷ್ಟು ಭೀಕರ ಒಂದು ಕಾಯಿಲೆಯಿಂದ ನರಳುತ್ತಾ ಇರ್ತಾರೆ. ಆ ಒಂದು ಕಾಯಿಲೆ ಗುಣಮುಖವಾಗದಿದ್ದಾಗ ಅವರು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಮದ್ರಾಸಿಗೆ ತೆರಳಿ ಅಲ್ಲಿ 20 January 1883 ಮರಣವನ್ನು ಹೊಂದುತ್ತಾರೆ. ಸೊ ಹಿಯರ್ ಆರ್ ಸಮ್ ಇಂಪಾರ್ಟೆಂಟ್ ರೆಫರೆನ್ಸಿಯಲ್ ಟೆಕ್ಸ್ಟ್ ಬುಕ್ ಫಾರ್ ದಿ ಸ್ಟಡಿ ಆಫ್ ದಿ ದಿವಾನ್ ಸಿ ವಿ ರಂಗಚಾರ್ಲು. ಇಲ್ಲಿ ಕೆಲವೊಂದು ಪರಮಾರ್ಶಿಕ ಗ್ರಂಥಗಳನ್ನು ನಾವು ನೋಡಿದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಿವಾನ್ ಸಿ ರಂಗಚಾರ್ಲು ಅವರು ಮಾಡಿದಂಥ ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಅದರಲ್ಲಿ ವಿಶೇಷವಾಗಿ ಬಿ ನರಸಿಂಗರಾಜು ಅವರು ನಾಯ್ಡು ಅವರು ಬರೆದಂಥ ಇನ್ಸೈಟ್ ಇಂಟು ಕರ್ನಾಟಕ ಹಿಸ್ಟ್ರಿ, ಡಾಕ್ಟರ್ ಎಸ್ ಎನ್ ಶಿವರುದ್ರಪ್ಪ ಅವರು ಬರೆದಂಥ ಗ್ರಂಥ ಹಿಸ್ಟ್ರಿ ಆ್ಯಂಡ್ ಕಲ್ಚರಲ್ ಆಫ್ ಕರ್ನಾಟಕ, ಬಿ ಪಿ ಹೂಗಾರ್ ಅವರು ಬರೆದಂಥ ಗ್ರಂಥ ಹಿಸ್ಟ್ರಿ ಆಫ್ ಕರ್ನಾಟಕ, ಕೆ ಆರ್ ಬಸವರಾಜ್ ಅವರು ಬರೆದಂಥ ಗ್ರಂಥ ಕಲ್ಚರಲ್ ಹಿಸ್ಟ್ರಿ ಆಫ್ ಕರ್ನಾಟಕ, ಡಿ ವಿ ಗುಂಡಪ್ಪ ಎನ್ ಅವರು ಬರೆದಂಥ ದಿವಾನ್ ರಂಗಚಾರ್ಲು ಎಂಬ ಪುಸ್ತಕ. ದಿವಾನ್ ರಂಗಚಾರ್ಲು ಅವರ ಒಂದು ಕೃತಿಯನ್ನು ಬಿಲ್ಡರ್ಸ್ ಆಫ್ ಮಾಡರ್ನ್ ಇಂಡಿಯಾ, ಅದರಲ್ಲಿ ವಿಶೇಷವಾಗಿ ಚಂದ್ರಶೇಖರ್ ಎಸ್ ಎನ್ ಅವರು ಬರೆದಿದ್ದಾರೆ ಈ ಕೃತಿಯನ್ನು. ಇವೆಲ್ಲ ಗ್ರಂಥಗಳನ್ನು ನಾವು ಅಧ್ಯಯನ ಮಾಡಿದಾಗ ಈ ದಿವಾನ್ ಸಿ ವಿ ರಂಗಚಾರ್ಲು ಅವರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳಿದುಕೊಳ್ಳಬಹುದು ಅಂತ ಹೇಳುತ್ತೇನೆ. ಸೊ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಲಿಸ್ನಿಂಗ್ ಮೈ ಲೆಕ್ಚರ್.